ಫ್ರೆಂಡ್ಸ್ ಗುಡ್ ಮಾರ್ನಿಂಗ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ನಡ ಡೈಲಿ ಬ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಟೈಮ್ ಬಂದು 10:30 ಆಗಿದೆ. ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ. ಆರ್.ಟಿ. ನಗರದಲ್ಲಿರೋ ಫನ್ ವರ್ಲ್ಡ್ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಇವಾಗ ಹೆಂಗಿದ್ರು ಸ್ಕೂಲ್ ಇಲ್ಲ, ಮಕ್ಕಳಿಗೆ ಬೋರ್ ಹೊಡಿತಾ ಇರುತ್ತೆ. ಸೊ ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಬನ್ನಿ, ಅಲ್ಲಿ ಏನೇನಾಗುತ್ತೆ ಏನೇನಿಲ್ಲ ಅಂತ ನಿಮಗೆ ಪ್ರತಿಯೊಂದು ಡೀಟೇಲ್ಸು ಸಮೇತ ನಾನು ಕೊಡ್ತೀನಿ. ಸೊ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ರೆಡಿ ಆಗಿಬಿಟ್ಟು ನಿಮ್ಮ ಹತ್ರ ಸಿಗ್ತೀನಿ ಮತ್ತೆ ನಾನು. ಇಲ್ಲಿ ರೆಡಿ ಆದೆ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀನಿ. ನನ್ನ ಫ್ರೆಂಡು, ನನ್ನ ಮಗಳು, ಅವ್ರ ಮಗು ಮತ್ತು ನಂದಿನಿ ಅಲ್ಲಿ ಹೋಗ್ತಾ ಇದ್ದಾಳೆ. ಸೊ ಬನ್ನಿ ಹೋಗೋಣ. ಅಲ್ಲಿ ಹೋದ್ಮೇಲೆ ಏನೇನಾಗುತ್ತೆ ಅಂತ ನನಗೆ ತೋರಿಸಿ. ಲಾವಣ್ಯ ಹಾಯ್ ಕರ್. ಯಶು ಹಾಯ್. ವರು ಹಾಯ್. ಓಕೆ ಬನ್ನಿ ಫ್ರೆಂಡ್ಸ್ ಹೋಗೋಣ. ಸೊ ನೋಡಿ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲೋ. ಸೊ ಎಂಟ್ರಿ ಬಂದು ಈ ಥರ ಇದೆ ನೋಡಿ. ಆಲ್ರೆಡಿ ನನ್ನ ಮಗಳು ಓಡ್ತಾ ಇದ್ದಾಳೆ. ಟಿಕೆಟ್ ತೊಗೊಳೋದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಟಿಕೆಟ್ ಎಂಟ್ರೆನ್ಸು. ನೋಡಿ ಟಿಕೆಟ್ ಎಷ್ಟಿದೆ ಇಲ್ಲಿ ಇದ್ರದ್ದು. ಸೊ ನೀವು ಬಂದರೆ ನೋಡಿಬಿಟ್ಟು ಟಿಕೆಟ್ ತೊಗೊಳ್ಳಿ. ಎಂಟ್ರಿ ಈ ಥರ ಇದೆ. ನೋಡಿ ಇದು ವಾಟರ್ ವರ್ಲ್ಡ್ಗೆ. ಸೊ ಇವಳಿಗೆ ವಾಟರಲ್ಲಿ ಸ್ವಿಮ್ಮಿಂಗ್ ಮಾಡಬೇಕು ಅಂತ ಇತ್ತು, ಹಾಗಾಗಿ ನಾನು ಕರ್ಕೊಂಡು ಹೋಗ್ತಾ ಇದ್ದೆ. ಪ್ಲೀಸ್ ಟಿಕೆಟ್ ತೊಗೋಬೇಕಾದಾಗ ಕಾಂಬೋ ಆಫರೇ ತೊಗೊಳ್ಳಿ. ಸೊ ನಿಮಗೆ ಟಿಕೆಟ್ ತೊಗೋಬೇಕಾದಾಗ ಕಾಂಬೋ ಆಫರೇ ತೊಗೊಳ್ಳಿ, ಚೆನ್ನಾಗಿರುತ್ತೆ, ವರ್ತ್ ಇರುತ್ತೆ. ಸಿಂಗಲ್ಲಾಗಿ ತೊಗೊಂಡ್ರೆ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ತುಂಬ ಜಾಸ್ತಿ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಸ್ವಲ್ಪ ಕಡಿಮೆ ಇತ್ತು, ಇವಾಗ ಜಾಸ್ತಿ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ ನಿಮಗೆ. ಅಷ್ಟು ಕರೆಕ್ಟಾಗಿ ಕಾಣೋದೇನೋ ಇಲ್ಲ, ಗೊತ್ತಿಲ್ಲ. ಲಾವಣ್ಯ ಸೊ ಬನ್ನಿ, ಆಮೇಲೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ.
ವಾಟರ್ಫಾಲಲ್ಲಿ ಎಲ್ಲ ಆಟ ಆಡಿಬಿಟ್ಟು ಎಲ್ಲ ಗೇಮ್ಸ್ ಎಲ್ಲ ಆಟ ಆಡಿಬಿಟ್ಟು ಮುಗೀತು. ಸೊ ಇವಾಗ ತಾನೇ ಮನೆಗೆ ಬಂದ್ವಿ. ಇನ್ನೂ ಮನೆ ಒಳಗಡೆ ಹೋಗಿಲ್ಲ, ಇನ್ನೂ ಲಿಫ್ಟಲ್ಲಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಕನ್ನಡ ಡೈಲಿ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್.